ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ನಾವು ಋತುಸ್ರಾವವಾದಾಗ ಯಾವ್ಯಾವುದನ್ನು ಪಾಲಿಸ್ಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದೇದು, ಋತುಸ್ರಾವ ಕಂಡು ಬಂದಲ್ಲಿ ತಕ್ಷಣವೇ ನಾವು ತಲೆ ಸ್ನಾನನ ಮಾಡಬೇಕು ಫ್ರೆಂಡ್ಸ್, ಇದು ಒಂದೇದು. ಎರಡನೇದು, ದೇವರ ಕೋಣೆನ ಅಲ್ಲಿ ಹೋಗಬಾರ್ದು ಮತ್ತು ಕಂಪ್ಲೀಟಾಗಿ 5 ಡೇಸ್ ಆಗೋ ತನಕ ನಾವು ಪೂಜೆಯನ್ನು ಮಾಡಬಾರ್ದು. ಋತುಚಕ್ರದ ಸಮಯದಲ್ಲಿ 5 ದಿನಗಳಿಗೆ ನಾವು ತಲೆ ಸ್ನಾನನ ಮಾಡಬೇಕು. ಋತುಚಕ್ರ ಮುಗಿದ ಬಳಿಕ ಹಾಸಿಗೆಯನ್ನು ನಾವು ಒಗೆದಾಕ್ಬೇಕು ಫ್ರೆಂಡ್ಸ್. ಲಾಸ್ಟ್ ಒಂದು ಹಸುವಿನ ಗಂಜಿನಿಂದ ಮನೇನ ಶುದ್ಧಿ ಮಾಡ್ಕೋಬೇಕು. ನಾವು ಇದನ್ನು ಮುಟ್ಟಿರ್ತೀವಲ್ವ, ಅದಕ್ಕೋಸ್ಕರ. ಋತುಚಕ್ರದ ಸಮಯದಲ್ಲಿ ಗಿಡಗಳನ್ನ ಮುಟ್ಕೂಡ್ದು. ಒಂದು ವೇಳೆ ಮುಟ್ಟಿದ್ರೆ ಒಂದೊಂದು ಗಿಡ ಒಣಗೋಗಿ ಹೋಗ್ತವೆ. 5 ದಿವಸ ಮುಗಿಯೋರಿಗೆ ಯಾವುದೇ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಬಾರ್ದು. ಇದು ಲಾಸ್ಟ್ನೇದು ಫ್ರೆಂಡ್ಸ್.